नाजरीन अस्सलाम वालेकुम। हमारे चैनल लीडर ए सियासत को लाइक कीजिए, शेयर कीजिए, सब्सक्राइब कीजिए, बेल आइकन को दबाएं। नाज़रीन अस्सलाम वालेकुम रहमतुल्लाहि व बरकातहू। रियासत वज़ीर दाखिला बसवराज बोम्मई ने कहा कि शहर के डी जे हल्ली और के जी हल्ली तशद्दुद के ताल्लुक से जो नौजवान गिरफ्तार हुए हैं, इनकी रिहाई का फ़ैसला अदालत करेगी। चूँकि सारा मामला अदालतों में ज़ेर समात है, इसलिए बाहिसियत वज़ीर दाखिला वो कोई तबसरा करना नहीं चाहते। शहर के गोइनपुर इलाके में नए पुलिस थाने के इफ्तिताह के बाद अखबारी नुमाइंदों से बातचीत के दौरान उन्होंने कहा कि 11 अगस्त 2020 को इस इलाके में जो तशद्दुद के वाकयात पेश आए, इनके बारे में मुख्तलिफ मुकदमात दर्ज हैं। इस ज़मन में नेशनल इन्वेस्टिगेशन एजेंसी की तरफ से 2 या 3 मुकदमात अलग अलग दर्ज करके इनकी भी जांच की जा रही है। इस मरहले में वो किसी हसास मामले में तबसरा नहीं करना चाहते। इस मौके पर सर्वज्ञा नगर के रुकन असम्बली साबिक़ वज़ीर दाखिला के जे जार्ज ने मुतालिबा किया कि के जी हल्ली और डी जे हल्ली तशद्दुद के सिलसिले में गिरफ्तार बेकसूर नौजवानों को फौरी तौर पर रिहा किया जाए। उन्होंने कहा कि यह इलाका फ़िरका वाराना हम आहंगी और हिंदू मुस्लिम भाईचारगी के लिए मिसाली रहा है। यहाँ पर गणेश का त्यौहार होता है, गणेश का जुलूस का अहतमाम भी होता है, तो मस्जिद के ज़रिए मुसलमान भाई इनके लिए चाय पानी का इंतज़ाम करते हैं। इसी तरह यहाँ हर फिरक़े से ताल्लुक़ रखने वाले अफराद भाईचारे के साथ ज़िंदगी बसर कर रहे हैं। ऐसा में गुज़िश्ता साल एक शरपसंद की हरकत के बाद जो कशीदगी हुई, इसके नतीजे में कई नौजवानों को बिला वजह गिरफ्तार किया गया था। महीनों से ज़्यादा अरसा गुजर गया है, मगर अब तक बेकसूरों की रिहाई नहीं हुई। तकरीबन 5 महीने गुजर चुके हैं, अभी भी लोग जेलों के अंदर हैं। जिन बेकसूर नौजवानों को गिरफ्तार किया गया है, इनके घरों की हालत बहुत ही ख़राब है। इस इलाके में ज़्यादा से ज़्यादा गरीब तबके के लोग रहते हैं, जिनकी ज़िंदगी मुश्किल हो गई है, और पुरजोर मुतालिबा किया कि बेकसूरों को फौरी तौर पर रिहा किया जाए, जिसके लिए वह हर मुमकिन ताउन पेश करने के लिए कहा। इस हकीकत और इस वारदात में मुलविस हैं, उन्हें सख्त से सख्त सज़ा दी जाए। कार्यक्रम उद्घाटन निर्वहित शीत बसराज बोम्मई साहेब मान्य गृह सचिव शीत के जे जार्ज मान्य शासक सर्वज्ञ विधानसभा क्षेत्र शीत कमर्सन पोलिस आयुक्त बेंगलुरु नगर शीत मुरुगन एस आईपीएस उप अपर पोलिस आयुक्त पूर्व पोलिस अधिकारी सार्वजनिक तुम्बा संतसदिंद इवत्तु ई समारंभदल्लि पाल्गोंडिद्दीनि। बहुश ನಾನು 2008ನೇ ಇಸವಿಯಿಂದ ಈ ಕ್ಷೇತ್ರದ ಶಾಸಕನಾಗಿ ಕೆಲಸ ಮಾಡುತ್ತಾ ಇದ್ದೀನಿ। ಸರ್ವಜ್ಞನಗರ ಕ್ಷೇತ್ರದ ನಮ್ಮ ಜನ ಎಷ್ಟು ಒಳ್ಳೆಯವರು ಅಂತ ಹೇಳಿದ್ರೆ, ನಾವು ಬೇರೆ ಬೇರೆ ಜಾತಿಯವರು ಇರಬಹುದು, ಬೇರೆ ಬೇರೆ ಭಾಷೆಯವರು ಇರಬಹುದು, ಇವತ್ತು ಅಣ್ಣ ತಮ್ಮಿದ್ದರಾಗಿ ಇಷ್ಟು ದಿವಸ ಬದುಕೊಂಡು ಬಂದಿದ್ದೀವಿ। ಇವತ್ತು ಕಮಲಪ್ಪ ಅಂತವರ ಒಂದು ಗಮನಕ್ಕೆ ತಕ್ಕೊಂಡ್ಬರ್ತಾ ಇದ್ದೀನಿ ನಾನು। ನೀವು ಕಮಿಷನರ್ ಆಗಿ ಒಂದೇ ದಿವಸದಲ್ಲಿ ಆ ಘಟನೆಗಳಾಗಿದೆ, ಆದರೆ ಆ ಘಟನೆ ನಮ್ಮ ಕ್ಷೇತ್ರದಲ್ಲಿ ಆಗಿಲ್ಲ। ಯಾವುದೇ ಒಂದು ಸಣ್ಣ ಇನ್ಸಿಡೆಂಟ್ ಸಮೇತ ಇಲ್ಲೇ ತನಕ ನಮ್ಮ ಕ್ಷೇತ್ರದಲ್ಲಿ ಆಗಿಲ್ಲ। ಅವತ್ತು ರಾತ್ರಿ
ಕೆಜಿಯಲ್ಲಿ ಪೊಲೀಸ್ ಸ್ಟೇಷನ್ ಅಟ್ಯಾಕ್ ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ಬಹುಶಃ ನಮ್ಮ ಇನ್ಸ್ಪೆಕ್ಟರ್ ಕೇಳ್ಬಹುದು, ಡಿಸಿ ಪಿ ಕೇಳ್ಬಹುದು, ಅಥವಾ ನಮ್ಮ ಕ್ಷೇತ್ರದಲ್ಲಿ ಒಂದು ಚೂರು ಗಲಾಟೆಗಳು ಆಗಿರಲಿ. ಇವತ್ತು ನಾನು ಹೇಳ್ತಾ ಇರೋದು ಅದು ಏನಾಗಿದೆ, ಯಾವ ಘಟನೆ ಆಗಿದೆ ಅಂತ ಹೇಳ್ಬಿಟ್ರೆ, ಪ್ರಮೋದ್ ಮೊಹಮ್ಮದ್ ಅವರದ್ದು ವಿಚಾರದಲ್ಲಿ ಜನರಿಗೆ ಅವರ ಎಮೋಷನಲ್ ಅಟ್ಯಾಚ್ಮೆಂಟ್ ಇತ್ತು. ಯಾವಾಗ ಅವ್ರನ್ನ ಒಂದು ಅವರ ಮೇಲೆ ಒಂದು ದಾಳಿಯಾದಾಗ ಆ ಭಾವನೆಗಳು ಬರ್ತವೆ. ಆದರೆ ಯಾರು ಗಲಾಟೆ ಮಾಡಿದ್ದಾರೆ ಅವರ ಮೇಲೆ ನೀವು ಕಠಿಣ ಕ್ರಮ ತಗೊಳ್ಳಿ. ನಾವು ಯಾವುದೇ ಅಭ್ಯಂತರ ಇಲ್ಲ. ಯಾರು ಇದ್ದಾರೆ ಅದು ಇವತ್ತು ನನಗೆ ಗೊತ್ತಿರೋಂಗೆ ಸಾಕಷ್ಟು ನಿರ್ದೋಷಿಗಳು ಸಮೇತ ಇವತ್ತು ಜೈಲಿದ್ದಾರೆ. ಅದರಲ್ಲಿಯೂ ಯಾವುದೇ ರೀತಿಯ ಭಯೋತ್ಪಾದಕ ಘಟನೆಗಳಾಗಲಿಲ್ಲ, ಟೆರರಿಸ್ಟ್ ಆಕ್ಟಿವಿಟೀಸ್ ಆಗಲಿಲ್ಲ. ಇವತ್ತು ಯುಎಪಿಯಲ್ಲಿ ಅರೆಸ್ಟ್ ಆಗಿದ್ದಾರೆ, ಅವರಿಗೆ ಜಾಮೀನು ಸಿಗ್ತಾರೆ. ನಾನೇನು ನಮ್ಮ ಗೃಹಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇರೋದು, ನೀವು ದಾಖಲೆ ತಗೊಳ್ಳಿ, ತರಿಸ್ಕೊಳ್ಳಿ, ನಿಮ್ಮ ಅಧಿಕಾರಿಗಳಿದ್ದಾರೆ ಅವರ ಹತ್ರ ತರಿಸ್ಕೊಳ್ಳಿ. ಯಾರು ಏನಾದರೂ ಒಂದು ಎವಿಡೆನ್ಸ್ ಇದ್ದರೆ ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಬಿಟ್ಟುಬಿಟ್ರೆ ನೀವು ಅವ್ರ ಮೇಲೆ ಕ್ರಮ ತಗೋಬಹುದು. ಯಾವುದೇ ನಮಗೆ ಮತ್ತೆ ನಮ್ಮ ಈ ಭಾಗದ ಜನಕ್ಕೆ ಯಾವುದೇ ಅಭ್ಯಂತರವಿಲ್ಲ. ಇವತ್ತು ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ನಮ್ಮ ಜನ ಎಷ್ಟು ಒಳ್ಳೆಯವರಿದ್ದಾರೆ ಅಂತ ಹೇಳ್ಬಿಟ್ರೆ ಬಹುಶಃ ಪಿ ಸಿ ಮೋಹನ್ ಅವರಿಗೆ ಗೊತ್ತಿರಬಹುದು. ಏನಂತ ಹೇಳ್ಬಿಟ್ರೆ ಇಲ್ಲಿ ಗಣೇಶ ಹಬ್ಬ ಹೋಗ್ತಾ ಇರ್ಬೋದು, ಟ್ಯಾನರಿ ರೋಡ್ಲಿ ಗಣೇಶ ಹಬ್ಬ ಹೋಗ್ಬೇಕಾದ್ರೆ ಅದು ಏನೋ ದೊಡ್ಡ ಗಲಾಟೆ ಆಗ್ತದೆ ಏನು ಅಂತ ಹೇಳ್ಬಿಟ್ಟು ಸಾಕಷ್ಟು ನಮ್ಮ ರಿಸರ್ವ್ ಪೊಲೀಸ್ ಅವರು ಎಲ್ಲ ಬರ್ತಾ ಇದ್ರು. ಇತ್ತೀಚಿನ ದಿವಸದಲ್ಲಿ ಗಣೇಶ ಹಬ್ಬ ಹೋಗುವಾಗ ಹೋಗುವಾಗ ಯಾವುದೇ ಒಂದು ಪೊಲೀಸ್ ಇಲ್ಲ. ಮೊನ್ನೆ ನಾನು ನನ್ನ ಕಣ್ಣಲ್ಲೇ ನೋಡಿದ್ದೀನಿ, ಕಳೆದ ಗಣೇಶ ಹಬ್ಬ ಇದು ಹೋದಾಗ ರಥ ಹೋದಾಗ ನಮ್ಮ ಮಸೀದಿಯಿಂದ ಬಂದು ಅವರಿಗೆ ಟೀ ಕೊಟ್ಟಿದ್ರು. ಯಾವುದೇ ಒಂದು ಆತ್ಮ ಒಂದು ಒಳ್ಳೆ ಭಾವನೆಯಿಂದ ಇರುವಂತಹ ಜನ ಇಲ್ಲಿ. ನಾನು ಎಲ್ಲರೂ ಒಳ್ಳೆಯದು ಅಂತ ಹೇಳೋದಲ್ಲ, ಕೆಲವರು ಕಿಡಿಗರಿಗಳು ಇರ್ತಾರೆ, ಅವ್ರ ಮೇಲೆ ನೀವು ಒಳ್ಳೆ ಕ್ರಮ ತೆಗೆದುಕೊಳ್ಳಿ. ಯಾಕಂತ ಹೇಳ್ಬಿಟ್ರೆ ನಮ್ಮ ಪೊಲೀಸ್ ಅವರು ಒಳ್ಳೆಯವರಿದ್ದಾರೆ, ಆದರೆ ಅವರಿಗೆ ಅವರ ವ್ಯಾಪ್ತಿಯಲ್ಲಿ ಇರೋರು ಯಾರು ಒಳ್ಳೆಯವರಿದ್ದಾರೆ ಯಾರು ಕೆಟ್ಟವರಿದ್ದಾರೆ ಅಂದ್ರೆ ಪ್ರತಿಯೊಂದು ರೆಕಾರ್ಡು ನಮ್ಮ ಪೊಲೀಸ್ ಸ್ಟೇಷನ್ ಇಲ್ಲ. ನಾನು ಗೃಹಮಂತ್ರಿಯಾಗಿ ನನಗೆ ಗೊತ್ತಿದೆ. ಬಹುಶಃ ಬಸವರಾಜ ಬೊಮ್ಮಾಯಿ ಅವರು ಹೇಳ್ದಂಗೆ, ಗೃಹಮಂತ್ರಿಗಳು ಹೇಳ್ದಂಗೆ, ನಮ್ಮ ಇಡೀ ರಾಷ್ಟ್ರದಲ್ಲಿ ಒಳ್ಳೆ ಪೊಲೀಸ್ ಇರುವುದು ನಮ್ಮ ಕರ್ನಾಟಕದಲ್ಲಿ. ಇವತ್ತು ಅವರಿಗೆ ಗೊತ್ತಿಲ್ಲದೆ, ಪೊಲೀಸ್ ಸಿಬ್ಬಂದಿ ಗೊತ್ತಿಲ್ಲದೆ ಏನು ನಡೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅವರ ಲಿಸ್ಟ್ಗಳೇ ಇರ್ತದೆ, ಯಾರು ಡ್ರಗ್ ಮಾಡೋರು ಯಾರಿದ್ದಾರೆ, ಯಾರು ಈ ತರ ಕಳ್ಳತನ ಮಾಡೋರು ಯಾರಿದ್ದಾರೆ, ಯಾರು ಕಾನೂನಿನ ವಿರುದ್ಧವಾಗಿ ಕೆಲಸ ಮಾಡುತ್ತಾ ಇರೋದು ಯಾರಿದೆ ಅದು ಗೊತ್ತಿದೆ. ನೀವು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಅದು ಯಾವುದೇ ಜಾತಿಯವರು ಇರ್ಬೋದು, ಹಿಂದೂಗಳು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅಥವಾ ಮುಸ್ಲಿಂ, ನೀವು ತಗೊಳ್ಳಿ. ಯಾರು ಕಾನೂನು ಭಂಗ ಮಾಡ್ತಾರೆ ಅವ್ರ ಮೇಲೆ ತೆಗೆದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಯಾಕೆ ಕಾನೂನು ಸುವ್ಯವಸ್ಥೆ ನಮಗೆ ಅದು ಕಾಪಾಡುವಂತ ಕೆಲಸ ನಿಮ್ಮದು, ಅದರಿಂದ ಸಾರ್ವಜನಿಕರಿಗೂ ಒಳ್ಳೇದಾಗ್ತದೆ. ಆ ದೆಸೆಯಿಂದ ಇವತ್ತು ನಾನು ಹೇಳ್ತಾ ಇದ್ದೀನಿ, ಈ ಒಂದು ವಿಚಾರದಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಯಾರು ನಿರ್ದೋಷಿಗಳಿದ್ದಾರೆ ಅವ್ರನ್ನ ತುಷ್ಟು ಇದು ಮಾಡಿ ಅವ್ರನ್ನ ಇನ್ನೂ ನಾಲ್ಕೈದು ತಿಂಗಳಿಂದ ಜೈಲಲ್ಲಿ ಇದ್ದಾರೆ, ಅದರಿಂದ ಅವ್ರನ್ನ ಬಿಡುಗಡೆ ಮಾಡುವಂತಹ ಕೆಲಸಗಳನ್ನ ನೀವು ಮಾಡಬೇಕೆಂಬುದಾಗಿ ನಾನು ಗೃಹಮಂತ್ರಿಯವರ ಮೂಲಕ ಇವತ್ತು ನಮ್ಮ ಅಧಿಕಾರಿ ಮಿತ್ರರಿಗೆ ಕೇಳ್ತಾ. ಇವತ್ತು ನಾವು ರಾಜಕೀಯದಲ್ಲಿ ಬೇರೆ ಬೇರೆ ಇರಬಹುದು, ಅದು ಚುನಾವಣೆ ಬರುವಾಗ ಮಾತ್ರ ನಾವು ರಾಜಕೀಯ ತತ್ವಗಳನ್ನು ಇಟ್ಟುಕೊಂಡು ನಾವು ಚುನಾವಣೆಗೆ ಹೋಗ್ತೀವಿ. ಆದರೆ ನಮ್ಮ ಕ್ಷೇತ್ರದಲ್ಲಿ ಆಗಲಿ, ನಾವು ಯಾವುದೇ ರಾಜಕೀಯ ಪಕ್ಷದವರು ನಾವು ಜೊತೆ ಜೊತೆನೇ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ನಾವು ಇವತ್ತು ಸಮೇತ ಯಾವುದೇ ರೀತಿಯ ಒಂದು ಭಿನ್ನಾಭಿಪ್ರಾಯ ಇಲ್ಲದೆ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಎಂಬ ಮಾತನ್ನು ಹೇಳಿ ಇವತ್ತು ನೀವು ಈ ಒಂದು ಪೊಲೀಸ್ ಸ್ಟೇಷನ್ನ ಇನಾಗ್ರೇಟ್ ಮಾಡೋದಕ್ಕೆ ನನಗೆ ಬಹುಶಃ ನಿಮ್ಮ ಮೇಲೆ ತುಂಬಾ ಗೌರವ ಇದೆ. ನಿಮ್ಮ ತಂದೆಯವರು ಸಮೇತ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು, ನಾನು ಶಾಸಕರಾಗಿದ್ದೇ ಆಗ್ತಾ ಇದೆ. ಒಳ್ಳೆ ಆಡಳಿತವನ್ನು ಕೊಟ್ಟವು, ದಯವಿಟ್ಟು ಯಾವುದೇ ಒಂದು ಇದಿಲ್ಲದೆ ಅಧಿಕಾರಿಗಳನ್ನ ಕರೆಸಿ ಮಾತಾಡಿ ಈ ಒಂದು ಕ್ರಮ ತಗೊಳ್ಳಿ. ಮತ್ತೆ ಈ ಪೊಲೀಸ್ ಸ್ಟೇಷನ್ ಸಮೇತ ಈಗಾಗಲೇ ನಾವು ಒಂದು ಜಾಗ ಕೊಡಿದ್ದ ವಿಡಿಯೋ ಹೇಳಿದ್ವಿ, ನೀವು ಮನಸ್ಸು ಮಾಡಿದ್ರೆ ಒಂದು ವಾರದಲ್ಲಿ ಇದು ಸಾರ್ವಜನಿಕ ಉದ್ದೇಶಕ್ಕೂ ಅದರಿಂದ ಇದು ಮಾಡಬಹುದು. ಈಗಾಗಲೇ ನಾನು ಗೃಹಮಂತ್ರಿ ಆಗಿದ್ದಾಗ ಬಹುಶಃ ಡಿಜೆ ಹಳ್ಳಿಯಲ್ಲಿ ಅದು ನನ್ನ ಕ್ಷೇತ್ರ ಅಲ್ಲದಿದ್ರು
ಅಲ್ಲಿ ಜಾಗ ಇರಲಿಲ್ಲ ಜಾಗ ಹುಡುಕಿ ಹುಟ್ಟು ಒಳ್ಳೆ ಸ್ಟೇಷನ್ ಮಾಡಿದ್ವಿ ಕೆಜಿಯಲ್ಲಿ ಒಳ್ಳೆ ಸ್ಟೇಷನ್ ಮಾಡಿದ್ವಿ ಇಡೀ ಬೇರೆ ಬೇರೆ ಕಡೆ ಒಳ್ಳೆ ಸ್ಟೇಷನ್ ಮಾಡಿ ಅದೇ ರೀತಿಯಲ್ಲಿ ಒಳ್ಳೆ ಒಂದು ಸ್ಟೇಷನ್ ನಮಗೆ ಕೊಡಿ ಒಳ್ಳೆ ಅಧಿಕಾರಿಗಳನ್ನ ಕೊಡಿ ನಮ್ಮ ಜನ ಒಳ್ಳೆಯವರು ಅವರು ನಿಮಗೆ ಸಂಪೂರ್ಣವಾದ ಸಹಕಾರ ಕೊಡ್ತಾರೆ ಎಂಬ ಭರವಸೆಯನ್ನು ಕೊಟ್ಟು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆ ಮತ್ತೆ ಎಲ್ಲ ಅಧಿಕಾರಿ ವರ್ಗದವರಿಗೆ ಮತ್ತು ನಮ್ಮ ಎಂಪಿ ಅವರಿಗೆ ಸಮೇತ ವಶ ಅವರ ಮಾತನ್ನು ಹೇಳಬೇಕಾಗುತ್ತದೆ ಅವರು ಯಾವಾಗಲೂ ನಮಗೆ ನಾವು ಅವರ ಜೊತೆಲೇ ಇದ್ದೀವಿ ಯಾವುದು ವಿಚಾರದಲ್ಲಿ ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವು ಜೊತೆಲೇ ಇರ್ತೀವಿ ಯಾವುದು ಹೇಳಿದ್ರು ಸಮೇತ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅದರಿಂದ ನಾವು ಬಾಳ್ನ ಇದೆಲ್ಲ ಹಿಂದೂ ಎ ಸಬ್ ಝೂಟ್ ಹೈ ಫ್ಯಾಕ್ಷನ್ ಫಿಗರ್ಸ್ ಅಲಗ್ ಹೈ ಪಿಛಲೆ ತೀನ್ ಚಾರ್ ಸಾಲ್ ಸೆ ಕಂಪೇರ್ ಕಿಯಾ ತೋ ಕ್ರೈಮ್ ರೇಟ್ ಬಹುತ್ ಕಮ್ ಹೋ ಗಯಾ ಹೈ और केसेस भी कम हो गया है और अरेस्ट और केसेस भी कोर्ट में दाखिल ज़्यादा हो गया है इसलिए पूरा कंट्रोल में है क्राइम भी कंट्रोल में है गुंडागर्दी भी कंट्रोल में है और लॉ एंड ऑर्डर भी पीसफुल राइट हमारा मकसद ही वही है जो क्रिमिनल एक्टिविटी में है जो वायलेंस करता है उसके ऊपर काबू करने का केस डालने का और पूरा समाज में पूरा एरिया में शांति कायम रखने के लिए ये पुलिस स्टेशन खुला है और जो भी इनोसेंट है उसका पूरा नहीं देखो पूरी भारत में ऐसा स्कीम नहीं चल रहा है जो हमारे स्टेट में चल रहा है वो जो पुलिस या आरोग्य जो स्कीम है वो पूरे तरीके से चल रहा है बराबर चल रहा है हर एक इलाके में इवन प्राइवेट हॉस्पिटल्स में भी उनको ट्रीटमेंट लेने के लिए पूरा सुविधा हमने बना के रखा है इसलिए कर्नाटक का जो भी हेल्थ प्रोग्राम है पुलिस के लिए ये बाकी स्टेट भी आके स्टडी करके उधर भी इम्प्लीमेंट कर रहा है जो हमारी हेल्थ स्कीम है उसको दूसरी स्कीम से हम नहीं जोड़ा है वो बिल्कुल अलग रख के पूरा ख्याल कर सर एक लास्ट क्वेश्चन ये है कि अब जो वायलेंस हुआ था सर तो उसमें जो लोग गए हैं अंदर तो ये कब तक फाइल हो जाएगा देखो और कब तक इनोसेंट बाहर आ सकते देखो जो अभी हो गया है उसका पूरा तहकीकात करके जो भी फाइनल स्टेज पे है वो हम काम कर रहे हैं दो तीन केस एनआई में है एनआईए पुलिस उसको काम कर रहे हैं दिल्ली एंड डीजे हल्ली टू पुलिस स्टेशन बद है दिस साइड द पॉपुलेशन इज मोर एंड बिकॉज ऑफ द बैंगलोर पॉपुलेशन ऑल्सो इज इंक्रीजिंग more than 1.3 crores. So require more stations to serve the people because now